ನಮಸ್ಕಾರ ಸ್ನೇಹಿತರೆ, ನಾನು ಸತೀಶ್. ನಮ್ಮ ಇವತ್ತಿನ ಒಂದು ವಿಡಿಯೋದಲ್ಲಿ ರೈಲ್ವೆ ಸ್ಟಾಕ್ ಅಪ್ಕಮಿಂಗ್ ಒಂದು 3 to 4 ಮಂತ್ಸ್ ಟೈಮ್ ಗ್ಯಾಪಲ್ಲಿ ಕೆಲವೊಂದು ರೈಲ್ವೆ ಸ್ಟಾಕ್ಗಳನ್ನ ಅದು ಲಿಸ್ಟ್ ಆಗಿರೋಂಥ ಸ್ಟಾಕ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಚಿಕ್ಕ ಬುಕ್ ರೈಲು ನಿಂತೈತೆ ನೋಡಿ, ಬೇರೆ ಬೇರೆ ಎತ್ಕೊಳ್ಳಿ ಅಂತ ಹಾಕಿದ್ದೀನಿ. ಯಾಕೆಂತ ಹೇಳಿದ್ರೆ ತುಂಬ ಅಪ್ ಹೋದ್ಮೇಲೆ ಮತ್ತೆ ನೀವು ರಿಗ್ರೆಟ್ ಆಗಬಾರ್ದು. ಓಕೆ, ಇದು ನಾನು ಟ್ರೇಡ್ ಮಾಡಬೇಕಾಗಿತ್ತು ಹಾಗೆ ಅಂತ. ಅದಕ್ಕೋಸ್ಕರ ಸ್ವಲ್ಪ ರಿಸರ್ಚ್ ಮಾಡಿ ಒಂದು 3 ಸ್ಟಾಕ್ನ ಐಡೆಂಟಿಫೈ ಮಾಡಿ ಇಟ್ಟಿದ್ದೀನಿ. ಆ ಒಂದು ಇನ್ಫಾರ್ಮೇಷನ್ ಶೇರ್ ಮಾಡೋಕ್ಕಿಂತ ಮುಂಚೆ ನೆನ್ಪಿಟ್ಕೊಳ್ಳಿ, ನಾನು ಸೆಬಿ ರಿಜಿಸ್ಟರ್ಡ್ ಅಡ್ವೈಸರ್ ಅಲ್ಲ. ನಾವು ಕೊಡುವಂಥ ವಿಡಿಯೋ ಕಂಟೆಂಟ್ಸ್ ಜೊತೆಗೆ ಸ್ಟಾಕ್ ಒಂದು ಅನಾಲಿಸಿಸ್ ಇದೆ, ಅದು ನಿಮ್ಮ ಒಂದು ಎಜುಕೇಷನಲ್ ಪರ್ಪಸ್ಗೆ. ಪ್ರಾಫಿಟ್ ಲಾಸ್ ಏನು ಮಾಡಿದ್ರು ಅದು ನಿಮಗೆ ಆಗುತ್ತೆ. ಓಕೆ, ಮೊದಲನೇ ಸ್ಟಾಕ್ ಬಂದು IRCTC, ಇಂಡಿಯನ್ ರೈಲ್ ಟೂರ್ ಕಾರ್ಪೊರೇಷನ್ಸ್ ಲಿಮಿಟೆಡ್ ಅನ್ನೋ ಒಂದು ಸ್ಟಾಕ್ ಯಾವಾಗ ಲಿಸ್ಟ್ ಆಯಿತು, ಇದ್ರ ಬಗ್ಗೆ ನೀವು ಒಂದು ವಿಡಿಯೋ ಸಹ ಮಾಡಿದೆ ಅನ್ಕೊಂಡಿದ್ದೀನಿ ತುಂಬ ಒಂದು ದಿವಸಗಳ ಹಿಂದೆ. ಯಾವ ರೀತಿ ಒಂದು ಮ್ಯಾನಿಪುಲೇಷನ್ ಈ ಒಂದು ಸ್ಟಾಕಲ್ಲಿ ಆಗಿತ್ತು, ಅದಾದ್ಮೇಲೆ ಟಾಪ್ ಹೋಯ್ತು, ಬಿತ್ತು, ಅದೆಲ್ಲ ಶೇರ್ ಮಾಡಿದ್ದೆ. ಅದಾದ್ಮೇಲೆ ಐ ಥಿಂಕ್ 600 ಕೆಳಗಡೆನೋ ಅಥವಾ 700 ಕೆಳಗಡೆನೋ ಬಂದರೆ ಪ್ರೈಸ್ ಬೈ ಮಾಡಿ ಅಂತ ಸಹ ಹೇಳಿದೆ. ಸುಮಾರು ದಿವಸ ನೋಡ್ಬೋದು ಈ ಒಂದು ಸ್ಟಾಕು ಆಲ್ಮೋಸ್ಟ್ ಒಂದು 600 ರೇಂಜ್ ಎಲ್ಲ ಆಗಿ ಇದು ಡೈಲಿ ಟೈಮ್ ಫ್ರೇಮಲ್ಲಿ ತೋರಿಸ್ತಾ ಇರೋದು. ಡೈಲಿ ಟೈಮ್ ಫ್ರೇಮಲ್ಲಿ ನೋಡಿದ್ರೆ ಈವನ್ ಮಾರ್ಕೆಟು ಸುಮಾರು ಟೈಮಲ್ಲಿ ಬೀಳುವಂಥ ಸಿಚುವೇಶನ್ಸ್ ಇದ್ರೂ ಈ ಒಂದು ಸ್ಟಾಕ್ ನೋಡ್ಬೋದು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಅಲ್ಲಿ ನಿಂತಿದ್ದು ನೋಡ್ಬೋದು. ಸಿಕ್ಕಾಪಟ್ಟೆ ಏನಷ್ಟು ಸ್ಟ್ರಾಂಗ್ ಡೌನ್ ಟ್ರೆಂಡ್ ಇಲ್ಲ ಅಂತ ಹೇಳ್ಬೋದು, ಬಟ್ ಅಪ್ ಟ್ರೆಂಡ್ ಸ್ಟ್ರಾಂಗ್ ಆಗಿಲ್ಲ ಅಂದ್ರೆ ಡೌನ್ ಟ್ರೆಂಡ್ ಸ್ಟ್ರಾಂಗ್ ಇಲ್ಲ ಅಂತ ಹೇಳ್ಬೋದು. 50-50ಕ್ಕೆ. ಈಗಿನ ಸಿಚುವೇಶನ್ಸ್ ನೋಡ್ಬೋದು ಈ ಒಂದು ಲೆವೆಲ್ ಅಲ್ಲಿ ಬಂದಿರೋದ್ರಿಂದ ಬಿಲ್ಡಪ್ ಅಂತ ನಿಮ್ಮ ಒಂದು ವಿಡಿಯೋದಲ್ಲಿ ಮಾಡಿ ತೋರಿಸಿದ್ನಲ್ಲ, ಒಂದು ನಿಮಿಷ. ಬಿಲ್ಡಪ್ ಮಾಡಿ ತೋರಿಸಿದ್ನಲ್ಲ, ಬಿಲ್ಡಪ್ ಅಂದ್ರೆ ಹೆಂಗ್ ವರ್ಕ್ ಆಗುತ್ತೆ ಅಂತ, ಅದೇ ರೀತಿ ಈ ಒಂದು ಲೆವೆಲ್ ಅಲ್ಲಿ ಏನು ಒಂದು ರೆಸಿಸ್ಟೆನ್ಸ್ ಇತ್ತು ಅಲ್ಲಿ ಒಂದು ರೆಸಿಸ್ಟೆನ್ಸ್ ಅಲ್ಲಿ ನಿಂತಿದೆ ಅಂತ ಹೇಳ್ಬೋದು. ಇದೇ ಬಿಲ್ಡಪ್ ಅನ್ನ ಸ್ವಲ್ಪ ದಿವಸ ಕಂಟಿನ್ಯೂ ಆಗಿ ಏನಾದ್ರು ಅಪ್ ಟ್ರೆಂಡ್ ಒಂದು ಗ್ರೀನ್ ಕ್ಯಾಂಡಲ್ ರೀತಿ ಕೊಟ್ಟು ಅಂತ ಹೇಳಿದ್ರೆ ನೀವು ಒಂದು ಸ್ಟಾಕ್ಗೆ ಎಂಟರ್ ಆಗಕ್ಕೆ ಪ್ಲಾನಿಂಗ್ ಮಾಡಬಹುದು. ಇದು IRCTC ಒಂದು ಅನಾಲಿಸಿಸ್. ನೆಕ್ಸ್ಟ್ ಒಂದು ಸ್ಟಾಕ್ ಇಂಡಿಯನ್ ರೈಲ್ವೆದಲ್ಲಿರುವಂತ ಒಂದು ಸ್ಟಾಕ್ ಸಹ ತೋರಿಸ್ತಾ ಇದೀನಿ. ಇದು ಬಂದು ಇಂಡಿಯನ್ ರೈಲ್ವೆ ಫೈನಾನ್ಸ್ ಕಾರ್ಪೊರೇಷನ್. ಇದು ಯಾವ ಒಂದು ರೈಲ್ವೇಸ್ ಅಂತ ಹೇಳಿದ್ರೆ, ನಮ್ಮ ಒಂದು ಪ್ರೀವಿಯಸ್ ಚಾರ್ಟ್ ಏನು ಶೇರ್ ಮಾಡಿದ ಆ ಒಂದು ರೈಲ್ವೇಸ್ಗೆ ಫಂಡಿಂಗ್ ಅಥವಾ ಫೈನಾನ್ಸ್ ರೀತಿಯ ಒಂದು ಸಪೋರ್ಟ್ ಕೊಡುವಂಥ ಸ್ಟಾಕ್ ಬಂದು IRFC ಅಥವಾ ಇಂಡಿಯನ್ ರೈಲ್ವೆ ಫೈನಾನ್ಷಿಯಲ್ ಕಾರ್ಪೊರೇಷನ್ ಅನ್ನೋ ಒಂದು ಸ್ಟಾಕ್. ಓಕೆ, ಈ ಒಂದು ಸ್ಟಾಕ್ ಸಹ ನೀವು ನೋಡ್ಬೋದು ಆಲ್ಮೋಸ್ಟ್ ಸಿಕ್ಕಾಪಟ್ಟೆ ಅಪ್ ಟ್ರೆಂಡ್ ಆಗಿದೆ ಅಂತ ಹೇಳ್ಬೋದು. ನೋಡ್ಬೋದು ಇಲ್ಲಿ ಸಿಕ್ಕಾಪಟ್ಟೆ ಒಂದು ಒಂದು ರೇಂಜ್ ಬಂಡಲ್ ಆದಾದ್ಮೇಲೆ ಪ್ರಾಬ್ಲಮ್ ಅಕ್ಟೋಬರ್ ಎಂಡಲ್ಲಿ ಅಥವಾ ನವೆಂಬರ್ ಬಿಗಿನಿಂಗ್ ಅಲ್ಲಿ ಬ್ರೇಕ್ಔಟ್ ಸಹ ಆಗಿದೆ. ಬಟ್ ನಮಗೆ ಈ ಒಂದು ಸ್ಟಾಕು ಅಥವಾ ಈ ಒಂದು ಲೆವೆಲ್ ಅಲ್ಲಿ ಸಿಕ್ಕಿದ್ರೆ ಒಂದು ಸೂಪರ್ ಲೆವೆಲ್ ಅಂತ ಹೇಳ್ಬೋದು. ನೋಡಿ, ಅದೇ ಲೆವೆಲ್ಗೆ ಬ್ರೇಕ್ಔಟ್ ಸಹ ಆಗಿದೆ. ಈ ಲೆವೆಲ್ ಸಿಕ್ಕಿದ್ರೆ ಒಂದು 23-24 ಲೆವೆಲ್ ಅಲ್ಲಿ ಸಿಕ್ಕಿದ್ರೆ ಒಂದು ಸೂಪರ್ ಆಗಿರ್ಬೋದು ಅಂತ ಹೇಳ್ಬೋದು. ಬಟ್ ಈ ಒಂದು ಸ್ಟಾಕ್ ನೀವು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು, ಬಿಕಾಸ್ ಈ ಒಂದು ಲೆವೆಲ್ನ ಸಹ ಕ್ರಾಸ್ ಮಾಡಿದೆ. ಅದ್ರ ಜೊತೆಗೆ ಈ ಒಂದು ಲೆವೆಲ್ ಇರೋದ್ರಿಂದ ಇಲ್ಲೇ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಇರೋದ್ರಿಂದ ಸ್ವಲ್ಪ ಈ ಒಂದು ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಕ್ಕೆ ಏನಾದ್ರು ಐಡಿಯಾ ಇಟ್ಟಿದ್ರೆ ಹೇಳ್ತಾ ಇದೀನಿ. ಇಟ್ಟಿದ್ರೆ ಸ್ವಲ್ಪ ವೆಯ್ಟ್ ಮಾಡಿ, ಬಿಕಾಸ್ ಕಂಟಿನ್ಯೂಸ್ ಬ್ಯಾಕ್ ಟು ಬ್ಯಾಕ್ ಅಪ್ ಟ್ರೆಂಡ್ ಹೋದ್ಮೇಲೆ ನೋಡಿ, ಇಲ್ಲಿ ಸ್ವಲ್ಪ ಪಾಸ್ ತಗೊಂಡು ಮತ್ತೆ ಅಪ್ ಟ್ರೆಂಡ್ ಹೋದ್ಮೇಲೆ ಈ ಒಂದು ಕ್ಯಾಂಡಲ್ ನೋಡ್ರೆ ಸಮ್ ಸಾರ್ಟ್ ಆಫ್ ಒಂದು ಸ್ಪಿನ್ನಿಂಗ್ ಟಾಪ್ ಅಥವಾ UD ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಪ್ರಾಬಬ್ಲಿ ಇದು ಸ್ವಲ್ಪ ಒಂದು ಶೂಟಿಂಗ್ ಸ್ಟಾರ್ ಆ ರೀತಿ ಆಗುವಂತ ಚಾನ್ಸಸ್ ಇರೋದ್ರಿಂದ ಸ್ವಲ್ಪ ವೆಯ್ಟ್ ಮಾಡಿ. ಅದಾದ್ಮೇಲೆ ಒಂದು 4-5 ದಿವಸ ಒಂದು ಸ್ಟಾಕ್ ಇದೇ ಈ 24 ಪಾಯಿಂಟ್ ಏನು ಹೇಳಿದ್ರೆ, ಈ ಒಂದು 24 ಪಾಯಿಂಟ್ ಅಲ್ಲಿ ಹೋಲ್ಡ್ ಆಯ್ತು ಅಂತ ಹೇಳಿದ್ರೆ ನೀವು ಈ ಲೆವೆಲ್ ಅಲ್ಲಿ ಡ್ಯಾನ್ಸ್ ಆಡಬೇಕಾದ್ರೆ ನೀವು ಬೈ ಮಾಡಕ್ಕೆ ಪ್ಲಾನಿಂಗ್ ಮಾಡಬಹುದು. ಸದ್ಯದ ಸಿಚುವೇಶನ್ ಹೋಗ್ಬಿಡಿ, ಬಿಕಾಸ್ ಆಲ್ರೆಡಿ ಸಿಕ್ಕಾಪಟ್ಟೆ ಅಪ್ ಟ್ರೆಂಡ್ ಹೋಗಿದೆ. ಇದು IRFC ಒಂದು ಸ್ಟಾಕ್ ಡೈಲಿ ಟೈಮ್ ಫ್ರೇಮ್. ಓಕೆ, ನೆಕ್ಸ್ಟ್ ಮೂರನೇ ಸ್ಟಾಕ್ ಸೇಮ್ ಒಂದು ಇಂಡಿಯನ್ ರೈಲ್ವೆ ಕಂಟ್ರೋಲ್ ಇರುವಂತ ಸ್ಟಾಕ್ ಬಂದು ರೈಲ್ ವಿಕಾಸ್ ನಿಗಮ್ ಅನ್ನೋ ಒಂದು ಲಿಮಿಟೆಡ್ ಅನ್ನುವಂಥ ಸ್ಟಾಕ್ ಸಹ ಶೇರ್ ಮಾಡ್ತೀವಿ. ಇದು ಸಹ ನೀವು ನೋಡ್ಬೋದು ಸಿಕ್ಕಾಪಟ್ಟೆ ಅಪ್ ಟ್ರೆಂಡ್ ಹೋಗಿದೆ. ಪ್ರೀವಿಯಸ್ ಅಲ್ಲಿ ಇರುವಂತ ಎಲ್ಲ ಒಂದು ರೆಸಿಸ್ಟೆನ್ಸ್ ಗಳನ್ನ ಎಲ್ಲ ಒಂದು ಬ್ರೇಕ್ ಆಗಿ ಈ ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಏನಿತ್ತು ಆ ಲೆವೆಲ್ ನ ಸಹ ಬ್ರೇಕ್ ಆಗಿದೆ. ಪ್ರಾಬ್ಲಿ ನವೆಂಬರ್ ಫಸ್ಟ್ ವೀಕ್ ಅಂತ ಹೇಳ್ಬೋದು. ಪ್ರಾಬ್ಲಿ ನಾವು ಏನೇನು ಎಂಟರ್ ಆಗಿದೆ ನೋಡಿ, ನಾವು ಪ್ರೀವಿಯಸ್ ಸ್ಟಾಕ್ ಅಲ್ಲಿ ಶೇರ್ ಮಾಡಿದಾಗ ಯಾವ ರೀತಿ ನೀವು ಎಂಟರ್ ಆಗಬೇಕು ನೋಡಿ. ಅಪ್ ಟ್ರೆಂಡ್ ಅಂತ ನೋಡಿ, ಸ್ವಲ್ಪ ದಿವಸ ಇಲ್ಲೇ ರೇಂಜ್ ಅಲ್ಲಿ ಇತ್ತು. ಈ ರೀತಿಯ ಒಂದು ರೇಂಜ್ ಪ್ರೀವಿಯಸ್ ಸ್ಟಾಕ್ ಏನು ಶೇರ್ ಮಾಡಿದ್ರೆ IRFC ಅಂತ ಹೇಳಿದ್ರೆ ಆ ಒಂದು ಸ್ಟಾಕ್ ಅಲ್ಲಿ ಸಹ ನೀವು ನೋಡ್ಬೋದು. ಕನ್ಫ್ಯೂಷನ್ ಆಯ್ತಾರೆ ಮತ್ತೊಂದು ಸಹ ತೋರಿಸ್ಬಿಡ್ತೀನಿ, ನಿಮ್ಗೆ ಐಡಿಯಾ ಬರುತ್ತೆ. ಬಿಕಾಸ್ ಕೆಲವರು ಏನ್ ಹೇಳ್ತಾರೆ, ಪ್ರೈಸ್ ಆಕ್ಷನ್ ಸ್ವಲ್ಪ ಹೊಸಬ್ರು ಇರೋದ್ರಿಂದ ಸ್ವಲ್ಪ ಕನ್ಫ್ಯೂಷನ್ ಸಹ ಆಗುತ್ತೆ. ನೋಡಿ, ಈ ರೀತಿಯ ಒಂದು ಫಾರ್ಮೇಷನ್ಸ್ ಇಲ್ಲಿ ಏನಾದ್ರು ಆಗಿ ಬ್ರೇಕ್ ಆದ್ರೆ ನೀವು ಎಂಟರ್ ಆಗ್ಬೋದು. ಅದೇ ರೀತಿಯ ಒಂದು ಸಿಚುವೇಶನ್ ಈ RV ಏನಾದ್ರು ಅಥವಾ ರೈಲ್ ವಿಕಾಸ್ ನಿಗಮ್ ಅನ್ನೋ ಒಂದು ಸ್ಟಾಕ್ ಸಹ ಅಪ್ ಟ್ರೆಂಡ್ ಹೋದ್ಮೇಲೆ ಪಾಸ್ ಆಗಲೇಬೇಕು. ಇದೇ ರೀತಿ ಒಂದು 90 ಡಿಗ್ರಿ ಯಾವತ್ತೂ ಹೋಗೋದಿಲ್ಲ. ಅದಕ್ಕೆ ಆದಂತ ಒಂದು ಪ್ರೈಸ್ ಆಕ್ಷನ್ ಟ್ರೆಂಡ್ ಮಾಡಲೇಬೇಕು. ಅದಾದ್ಮೇಲೆ ಈ ರೀತಿ ಏನಾದ್ರು ಹೋಲ್ಡಿಂಗ್ ಆಯ್ತು ಅಂದ್ರೆ ಈ ಒಂದು ಕ್ಯಾಂಡಲ್ ಕಾಣಿಸಿದೆ ಒಂದು ವಿಕ್ ತರ, ಆ ವಿಕ್ ನ ಕೆಳಗಡೆ ಏನಾದ್ರು ಸ್ಟಾಕ್ ಬಿತ್ತು ಅಂದ್ರೆ ನೀವು ಇಗ್ನೋರ್ ಮಾಡ್ಬೋದು. ಅದ್ರ ಮೇಲೆ ಏನಾದ್ರು ಸುಮಾರು ದಿವಸ ಏನಾದ್ರು ಹೋಲ್ಡ್ ಆಯ್ತು ಅಂದ್ರೆ ಪಕ್ಕಾ ಇದು ಮತ್ತೊಂದು ಅಪ್ ಟ್ರೆಂಡ್ ಕೊಡುವಂತ ಚಾನ್ಸಸ್ ಇದೆ. ಬಟ್ ಸದ್ಯಕ್ಕೆ ನೀವು 40-52 ಪ್ರೈಸ್ ಹೋಗಿರೋದ್ರಿಂದ ಸ್ವಲ್ಪ ಹೋಲ್ಡ್ ಮಾಡಬೇಕಾಗುತ್ತೆ. ಇವಾಗಲೇ ಎಂಟರ್ ಆದ್ರೆ ನೀವು ಏನಾದ್ರು ಸ್ವಲ್ಪ ರೆಡ್ ಏನೋ ಬಂತಾರೆ ಸ್ಟಾಪ್ ಲಾಸ್ ಹಿಟ್ ಆಗುವಂತ ಚಾನ್ಸಸ್ ಹೆಚ್ಚಿಗೆ ಇರೋದ್ರಿಂದ ಸ್ವಲ್ಪ ಕಾದು ನೀವು ನೆಕ್ಸ್ಟ್ ಇನ್ಫಾರ್ಮೇಶನ್ ನೀವು ಡಿಸಿಷನ್ ಮಾಡ್ಬೋದು, ಇನ್ವೆಸ್ಟ್ ಮಾಡ್ಬೇಕಾಗಿಲ್ವಾ ಅಂತ. ನೋಡಿ, ಈ ಒಂದು ಸ್ಟಾಕ್ ನೀವು ನೋಡಿದ್ರೆ ಓವರ್ ಆಲ್ ನಾನು ಸಹ ಗಮನಿಸಿರಲಿಲ್ಲ ಅಂತ ಹೇಳ್ಬೋದು. ನೋಡಿ, ಈ ಒಂದು ರೇಂಜ್ ಅಲ್ಲೇ ಸುಮಾರು ದಿವಸಗಳ ಇದ್ದಾದ್ಮೇಲೆ ನೋಡಿ ಬಿಲ್ಡಪ್ ಆಯ್ತು. ನೋಡಿ, ನಾನು ಹೇಳೋ ಕಂಟೆಂಟ್ಸ್ ಎಲ್ಲ ನೋಡಿ ಆವಾಗ ನಿಮ್ಗೆ ಲಿಂಕ್ ಮಾಡ್ತಾನೆ ಇರ್ತೀನಿ. ನೋಡಿ, ಬ್ರೇಕ್ಔಟ್ ಆಯ್ತು ನೋಡಿ, ಯಾವ ರೀತಿ ಬ್ರೇಕ್ಔಟ್ ಆಲ್ಮೋಸ್ಟ್ ನಿಮಗೆ ನವೆಂಬರ್ 2021 ಇಂದ
ಮತ್ತೆ ಈ November 22. ಸೊ ಆಲ್ಮೋಸ್ಟ್ 1 ವರ್ಷ ರೇಂಜಲ್ಲಿ ಇತ್ತು ಅಂತ ಹೇಳ್ಬೋದು. ಸೊ ನೋಡಿ ಇಲ್ಲೇ ನಮಗೆ ಒಂದು ಕ್ಲೂ ಸಿಕ್ಕಿರಬೇಕಾಗಿತ್ತು, ಬಟ್ ಸಿಕ್ಕಿಲ್ಲ, ದಟ್ಸ್ ಓಕೆ, ನೋ ಪ್ರಾಬ್ಲಮ್. ಆಡಿ ಹೇಳಿದಂಗೆ ಇದು ಸ್ವಲ್ಪ ಹೋಲ್ಡಲ್ಲಿ ಇತ್ತು. ಅಂದ್ರೆ ರೀಟ್ರೇಸ್ಮೆಂಟ್ ಆದ್ಮೇಲೆ ಏನಾದ್ರು ಚಾನ್ಸ್ ಸಿಕ್ಕರೆ ನೀವು ಎಂಟರ್ ಆಗ್ಬೋದು. ಇದು ಮತ್ತೊಂದು ಕೊಡುವಂತ ಈ ಒಂದು ರೈಲ್ವೆ ಸ್ಟಾಕ್ ಅಲ್ಲಿ ಈಗಿನ ಟೈಮಲ್ಲಿ ನನಗೆ ಕೊಡುವಂತ ರೀಸನ್ ಅಂತ ಹೇಳಿದ್ರೆ, ಸೊ ಪ್ರಾಬ್ಲಿ ನಿಮಗೆ ಗೊತ್ತು ರೈಲ್ವೆ ಸ್ಟಾಕ್ ಅಥವಾ ರೈಲ್ವೆ ಒಂದು ಸ್ಟಾಕ್ ಯಾವ ರೀತಿ ಪರ್ಫಾರ್ಮೆನ್ಸ್ ಆಯ್ತು, ಜೊತೆಗೆ ಇಂಡಿಯನ್ ರೈಲ್ವೇಸ್ಗೆ ಬರುವಂತ ಒಂದು ರೆವಿನ್ಯೂ ಆಗಿರ್ಬೋದು, ಬೇರೆ ಬೇರೆ ಒಂದು ಅಡ್ವರ್ಟೈಸ್ಮೆಂಟ್ಸ್, ಬೇರೆ ರೀತಿ ಒಂದು ಇನ್ಕಮ್ಸ್ ಬರೋದ್ರಿಂದ ಫ್ಯೂಚರಲ್ಲಿ ಅಥವಾ ಒಂದು ಅಪ್ಕಮಿಂಗ್ ಒಂದು ಫೈನಾನ್ಸ್ ಆಕ್ಟ್ ಅಥವಾ ಒಂದು ನಮ್ಮ ಏನು ಹೇಳ್ತಾರೆ ಒಂದು ಬಜೆಟ್ ಏನು ಬರುತ್ತೆ ನೆಕ್ಸ್ಟ್ ಫೆಬ್ರವರಿ ಎಂಡಲ್ಲಿ ಆ ಟೈಮಲ್ಲಿ ಬರೋ ಟೈಮಲ್ಲಿ ಈ ರೈಲ್ವೇಸ್ ಏನೋ ಸ್ವಲ್ಪ ಒಂದು ಇಂಪ್ರೂವ್ಮೆಂಟ್ಗೆ ಆಗುವಂಥ ಚಾನ್ಸಸ್ ಇರೋದ್ರಿಂದ ಸ್ವಲ್ಪ ಏನಾದ್ರು ಗೌರ್ಮೆಂಟ್ ಫಂಡಿಂಗ್ ಇನ್ಕ್ರೀಸ್ ಆಯಿತು ಅಂತ ಹೇಳಿದ್ರೆ ಆಬ್ವಿಯಸ್ಲಿ ಈ ಒಂದು ರೈಲ್ವೆ ಸೆಕ್ಟರ್ ಅಲ್ಲಿ ಒಂದು ಸ್ಟಾಕ್ಗಳು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆದ್ಮೇಲೆ ಕಂಪನಿಗೆ ಆಬ್ವಿಯಸ್ಲಿ ಸ್ಟಾಕ್ ಸಹ ಒಂದು ಪ್ರೈಸ್ ಡಿಪಿಕ್ಟ್ ಆಗಿ ಆಗುತ್ತೆ. ಸ್ವಲ್ಪ ಕಾದು ನೀವು ಏನಾದರೂ ಲಾಂಗ್ ಟರ್ಮ್ ಅಥವಾ ಒಂದು 3 to 6 months ಇನ್ ಟೈಮ್ ಫ್ರೇಮ್ ಏನಾದರೂ ಒಂದು ಸ್ವಿಂಗ್ ಟ್ರೇಡಿಂಗ್ ಅಥವಾ ಪೊಸಿಷನ್ ಟ್ರೇಡಿಂಗ್ ಅಂತ ಆ ರೀತಿ ಏನಾದ್ರು ಮಾಡ್ಬೇಕಾದ್ರೆ ಒಂದು ಸ್ಟಾಕ್ಗಳು ಬೆಸ್ಟ್ ಅಂತ ಹೇಳ್ತಾರೆ. ಸೊ ನಾನು ಹೆಚ್ಚಿನ ಇನ್ಫಾರ್ಮೇಷನ್ ಏನು ಕೊಡ್ತೀನಿ ಅಂದ್ರೆ ಹೊಸಬ್ರು ರಾಂಗ್ ಮಾಡಬೇಡಿ, ನಾನು ಮಾಡುವಂಥ ರಾಂಗ್ ನೀವು ಮಾಡಬಾರ್ದು ಅನ್ನೋ ಒಂದು ಇಂಟೆನ್ಷನ್ಗೋಸ್ಕರ ಹೇಳ್ತಾ ಇದ್ದೇನೆ. ಸೊ ಮತ್ತೊಂದು ವಿಡಿಯೋದಲ್ಲಿ ಮೀಟ್ ಮಾಡ್ತೀನಿ, ಅಲ್ಲಿವರೆಗೂ ನಮಸ್ಕಾರ.